ಹಾಗೆ ಅವನನ್ನು ಋಷಿಕೇಶ ಅಂತ ಕರೆದ್ರು. ಇನ್ನು ಋಷಿಕೇಶ ಅಂದ್ರೆ ಋಷಿಕಗಳು ಅಂದ್ರೆ ಸೂರ್ಯನ ಕಿರಣಗಳು, ನಮಗೆ ಆನಂದವನ್ನು ಕೊಡುವಂತವುಗಳು. ಒಟ್ಟು ಸಮಗ್ರ ಜೀವಜಾತಗಳಿಗೆ ಆನಂದ ಅಂತ ಒದಗಿದ್ರೆ ಅದಕ್ಕೆ ಮುಖ್ಯ ಕಾರಣ ಸೂರ್ಯನ ಕಿರಣಗಳು. ಅದಿಲ್ದೆ ಹೋದ್ರೆ ಇಡೀ ಜಗತ್ತೇ ಬಾಡಿ ಹೋದ ಹಾಗಾಗುತ್ತೆ. ಅದಿರುವಾಗ್ಲೇ ಬಾಡುವುದು ಅಂತ ನಾವ್ ಅಂದ್ಕೊಂಡ್ರೆ ಅದಿಲ್ದೆ ಇದ್ದಾಗ್ಲೇ ಇನ್ನೂ ಮಾನಸಿಕವಾಗಿಯೂ ಬಾಡುವಿಕೆ ಹುಟ್ಟುತ್ತೆ. ಆ ಕಾರಣಕ್ಕಾಗಿ ಋಷಿಕೇಶ ಅನ್ನುವ ಶಬ್ದ ಇಂದ್ರಿಯಗಳ ಒಡೆಯ ಅಂತ ಅನ್ನೋದು ಹೇಗೆ ಹೇಳುತ್ತೋ ಹಾಗೆ ಸಂತೋಷ ಕೊಡುವ ಕೇಶ, ಕೇಶ ಅಂದ್ರೆ ಕೂದಲು ಅಂತ ಅರ್ಥ. ಅದು ಒಂದು ಅರ್ಥ ಇದೆ. ಅತ್ಯಂತ ಹೊಲಸಾದ ಆನಂದ ನೀಡುವ, ನೋಡ್ಲಿಕ್ಕೂ ನೋಡಿದವರಿಗೂ ಇದ್ದು ಅದನ್ನ ಅನುಭವಿಸ್ತಾ ಇರೋರಿಗೂ ಸುಖವಾದ್ರೆ ಅದು ಋಷಿಕೇಶ. ಅವನು ಚಂದ ಕಾಣುವ ಹಾಗೆ ಮಾಡುತ್ತೆ. ಉಳಿದವರಿಗೂ ಕೂಡ ಆ ಖುಷಿಯನ್ನ, ಆ ಸೌಂದರ್ಯ ಅನ್ನೋದು ನೀಡುತ್ತೆ ಅನ್ನೋ ಕಾರಣಕ್ಕಾಗಿ ತುಂಬಾ ಚೆನ್ನಾದ ಕೂದಲುಳ್ಳವನು ಅನ್ನುವ ಅರ್ಥದಲ್ಲಿ ಇದರ ಉಪಾಸನೆ ಮಾಡಿದವನಿಗೆ ಕೂದಲಿನ ಸಮಸ್ಯೆಗಳಿದ್ರೂ ಹೋಗುತ್ತೆ ಅನ್ನುವ ತನಕನೂ ಈ ಮಾತಿಗೊಂದು ನಂಬಿಕೆ ಇದೆ. ಆದ್ರೆ ಅಷ್ಟಕ್ಕೋಸ್ಕರ ಇದನ್ನು ಪ್ರಾರ್ಥನೆ ಮಾಡುವುದೇನು ಅಂತ ಮಹಾ ಫಲದಾಯಕವಾದ ಉಪಾಸನೆಯೇನಲ್ಲ. ಆದ್ರೆ ಅದೇ ತುಂಬಾ ಅಗತ್ಯವಾದ, ಅನಿವಾರ್ಯವಾದ ಸ್ಥಿತಿ ಅಂತ ಇರುವವರಿಗೆ ಇದು ಒಂದು ಫಲವಾಗುತ್ತೆ. ಅಕಾಮ ಸರ್ವಕಾಮುವ, ನಿಮ್ಗೆ ಏನೇ ಬಯಕೆ ಇದ್ರೂ ಭಗವಂತನನ್ನ ಯಜೇತ ಪರಮಂ ಹರಿನ್, ಎಲ್ಲ ರೀತಿಯಿಂದಲೂ ಪರಮಾತ್ಮನನ್ನೇ ಪ್ರಾರ್ಥಿಸಬೇಕು ಅನ್ನೋದಕ್ಕೆ ದೈಹಿಕವಾಗಿಯೂ ನಮಗಿರುವ ಸಮಸ್ಯೆಯನ್ನ ಈ ನಾಮದ ಚಿಂತನೆಯಿಂದ ನಡೆಸ್ಲಿಕ್ಕಾಗುತ್ತೆ. ಸೂರ್ಯನ ಕಿರಣಗಳ ಮೂಲಕ ಜೀವಜಾತಗಳಿಗೆ ಖುಷಿ ಕೊಟ್ಟವನು, ಚಂದದ ಕುರುಳು ಕೂದಲುಗಳಿಂದ ಅಲಂಕೃತನಾಗಿ ಎಲ್ಲರಿಗೂ ಆನಂದವನ್ನ, ಕೂದಲಿನಿಂದಲೇ ಆನಂದವನ್ನ ಕೊಡುವವನು, ಸ್ವತಃ ತನ್ನ ಕೃಷ್ಣಕೇಶ ಮತ್ತು ಶುಕ್ಲಕೇಶ ಅನ್ನುವ ಎರಡು ಕೂದಲುಗಳನ್ನ ಭುವಿಯತ್ತ ಚೆಲ್ಲಿ ಅದರಿಂದಲೇ ಕೃಷ್ಣ ಮತ್ತು ಬಲರಾಮ ಅನ್ನುವ ಎರಡು ರೂಪಗಳಿಂದ ಅವತಾರವನ್ನು ಎತ್ತಿದ್ದು ಅಂದ್ರೆ ಅವನ ಮೂಲಕ್ಕೂ ಅವನ ಕೂದಲಿಗೂ ಅವನ ಅವತಾರಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ ಅಂತ ಹೇಳಿಕ್ಕೋಸ್ಕರ ಈ ಮಾತನ್ನ ನಿರೂಪಣೆ ಮಾಡ್ತಾರೆ. ಒಟ್ಟಂತೂ ಭೂಮಿಗೆ ಆನಂದ ಕೊಟ್ಟ ಎರಡು ಕೇಶಗಳು ಕೃಷ್ಣ ಮತ್ತು ಬಲರಾಮ. ನರಾವೇಶದಿಂದ ಕೂಡಿದಂತಹ ಬಲರಾಮ, ಸ್ವತಃ ನಾರಾಯಣನೇ ಇಳಿದು ಬಂದವನು ಕೃಷ್ಣ. ಹೀಗೆ ನರನಾರಾಯಣರ ಚಿತ್ರಣವನ್ನು ಕೂಡ ಋಷಿಕೇಶ ಶಬ್ದದಿಂದ ಅನುಸಂಧಾನ ಮಾಡ್ಲಿಕ್ಕೆ ಆಗುವಂಥದ್ದು. ಹಾಗಾಗಿ ಋಷಿಕೇಶ ಜಗತ್ ಪ್ರಾಣ, ಇನ್ನೂ ಬೇಕಾದಷ್ಟು ಅರ್ಥಗಳ ಹಿನ್ನೆಲೆಯಲ್ಲಿ ಈ ಶಬ್ದ ಬಂದಿದೆ. ಮುಂದ್ ಹೋಗೋಣ. ಜಗತ್ ಪ್ರಾಣ, ಚಲಿಸುವಂತಹ ಇಡೀ ಜಗತ್ತಿಗೆ ಚಲನೆಯನ್ನು ನೀಡುವ, ಚಲಿಸ್ತಾ ಇದೆ ಅಂತ ನಾವ್ ಅನ್ಕೊಂಡಿರ್ತೇವೆ. ಆದ್ರೆ ಆ ಜಂಗಮ್ಯತೆ ಇದು ಜಗತ್, ಆದ್ರೆ ಅದಕ್ಕೆ ಪ್ರಾಣ ಚಲನ ಶಕ್ತಿಯನ್ನ ತುಂಬಿದವ ಭಗವಂತನೇ. ಅಂದ್ರೆ ಚಲಿಸುವ ಗುಣವುಳ್ಳದ್ದಕ್ಕೆ ಮಾತ್ರ ಚಲನೆ ಕೊಡ್ತಾನೆ ಹೊರತು, ಚಲನೆ ಇಲ್ಲದಂತಹ ಗಿಡಗಳಿಗೆ ನಡೆಯುವ ಚಲನೆ ಇಲ್ಲ. ಬೆಳೆಯುವ ಚಲನೆ ಇದೆ, ಉಸಿರಾಟದ ಚಲನೆ ಇದೆ, ಹಣ್ಣು ಹೂಗಳನ್ನ ನೀಡುವ ಚಲನೆ ಇದೆ. ಯಾವುದಕ್ಕೆ ಯಾವ ಚಲನೆ ಕೊಡಬೇಕು, ಅದು ಎಷ್ಟು ನಡೆಯುತ್ತೋ ಅಷ್ಟಕ್ಕೆ, ಅಂದ್ರೆ ದೇವರಿಗೆ, ದೇವರು ಸರ್ವಸಮರ್ಥ ಆದ್ರೆ ಮರಗಳನ್ನು ನಡೆಯುವಂತೆ ಮಾಡ್ಲಿ ರೀ. ಅದು ಮರ ಅಂತ ಆಗುವುದೇ ಅಚಲ, ಒಂದು ಕಡೆ ಇರುವುದರಿಂದ ಅದನ್ನು ನಡೆಯುವ ಹಾಗೆ ಮಾಡಿದ್ರೆ ಅದು ಮರ ಆಗುದಿಲ್ಲ, ಮನುಷ್ಯ ಆಗುತ್ತೆ ಅಥವಾ ಇನ್ನೇನಾದ್ರೂ ಬೇರೆ ಆಗುತ್ತೆ. ನಡೆಯುವುದು ಅನ್ನುವುದು ಅದಕ್ಕೆ ಬೇಕಾದಂತೆ, ಅದಕ್ಕೆ ಹೊಂದುವಂತೆ ಇದ್ರೆ ಅದು ಎತ್ತರಕ್ಕೆ ಬೆಳೆಯುವುದು, ಅಗಲಕ್ಕೆ ಹಬ್ಬುವುದು. ಆದ್ರೆ ಅದನ್ನು ಇಟ್ಕೊಂಡು ದೇವರು ಸರ್ವಸಮರ್ಥ ಅಲ್ಲ, ನಿಮ್ಗೆಲ್ಲ ಬದಲಾಯಿಸ್ಲಿಕ್ಕೆ ಆಗುವುದಿದ್ರು ಕೂಡ ಕೆಲವೊಂದ್ಸರ್ತಿ ಆ ಪರಿಸ್ಥಿತಿಯನ್ನ ನೋಡ್ಕೊಂಡು ಬದಲಾಯಿಸದೇ ಇದ್ರೇನೆ ವ್ಯವಸ್ಥೆ ಚೆನ್ನಾಗಿರುತ್ತೆ ಅಂತಾಗ ಅಂದಾಗ ಬದಲಾಯಿಸಬಾರದು. ಎಲ್ಲಿ ಟ್ರಾಫಿಕ್ ಸಹಜವಾಗಿಯೇ ಮೂವ್ ಆಗ್ತಾ ಇರುತ್ತೋ, ನಾಲ್ಕು ದಿಕ್ಕಲ್ಲಿ ಬರ್ತಾ ಇದ್ರು ಅವ್ರವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದಾರೆ ಅಂತ ಆದಾಗ ಅಲ್ಲಿ ಏನು ನಿಯಮ ಮಾಡದೇ ಇರುವುದೇ ಒಳ್ಳೇದು.
ನಿಯಮ ಮಾಡ್ಲಿಕ್ಕೆ ಹೋದ್ರೆ ಅದು ಇನ್ನಷ್ಟು ಇನ್ನಷ್ಟು ಒತ್ತಡವನ್ನ ಸೃಷ್ಟಿ ಮಾಡುತ್ತೆ. ಬೇಕು ಅಂತ ಕೆಲವೊಂದ್ ಸರ್ತಿ ಇಷ್ಟು ಜನ ಆದ್ರೂ ಅಷ್ಟು ಜನ ಆದ್ರೂ ತೋರಿಸ್ಲಿಕ್ಕೋಸ್ಕರ ಬಸ್ಸಿನಲ್ಲಿ ಜನಗಳನ್ನ ತುಂಬು ಹಾಗೆ ಮಾಡುದು, 10 ಬಸ್ ಅಲ್ಲಿ 3 ಬಸ್ ಬಿಡುದು. ಜನ ಬಸ್ಸಿನ ಎಷ್ಟು ಸದುಪಯೋಗ ಮಾಡಿಕೊಳ್ಳುತ್ತಾ ಇದ್ದಾರೆ ಅಂತ ಹೇಳುವ ಒಂದು ನಾಟಕದ ಕಾರ್ಯಕ್ರಮ. ಹಾಗಲ್ಲ, ಭಗವಂತನದ್ದೇನು ಅಂದ್ರೆ ಅಲ್ಲಿ ಏನಿದೆ ಅದಕ್ಕೆ ಬೇಕಾದಂತಹ ಪ್ರಾಣವನ್ನು ಕೊಡುವವನು. ಜಗತ್ ಪ್ರಾಣ, ಇಡೀ ಜಗತ್ತಿಗೆ ಪ್ರಾಣ ಶಕ್ತಿಯನ್ನು ತುಂಬಿದವ. ಚಲಿಸುವ ವಸ್ತುವಿಗೆ ಚಲನೆಯನ್ನು ಕೊಡ್ತಾನೆ, ಚಲಿಸದ ವಸ್ತುವಿಗೆ ಅದಕ್ಕೇನ್ ಚಲನೆ ಇದೆಯೋ ಅದೇ ಚಲನೆಯನ್ನು ಕೊಡ್ತಾನೆ. ಚಲನೆ ಕೊಡಬೇಕು ಅಂದಾಗ ಮರಕ್ಕೆ ಏನ್ ಕೊಡ್ಬೇಕು? ಎತ್ತರಕ್ಕೆ ಬೆಳೆಯುವುದನ್ನು ಕೊಡ್ಬೇಕು. ಟೊಂಗೆ ಟೊಂಗೆಗಳಾಗಿ ಹಬ್ಬುವುದಕ್ಕೆ ಬೇಕಾದ ಚಲನೆ ಕೊಡ್ಬೇಕು. ಮರಗಳು ಗಾಳಿ ಬೀಸುವಾಗ ಅದಕ್ಕೆ ಕೊಡಬೇಕಾದ ಚಲನೆ ಕೊಡ್ಬೇಕು. ಒಳಗಿನಿಂದ ಹಣ್ಣು ಹೂವುಗಳನ್ನು ಅದು ಕೊಡಬೇಕು ಅಂತ ಫಲವತ್ತತೆಯನ್ನು ಅನುಭವಿಸಿದಾಗ ಅದಕ್ಕೆ ಚಲನೆಯನ್ನು ಕೊಡಬೇಕು. ಈ ರೀತಿಯಾದ ಚಲನೆಯ ಹಿನ್ನೆಲೆಯಲ್ಲಿ ಭಗವಂತ ಜಗತ್ ಪ್ರಾಣ ನೆನೆಸಿದ್ದಾನೆ. ಅದರಿಂದಾಗಿ ಅವನನ್ನ ಇಡೀ ಪ್ರಾಣ ಅನ್ನುವ ಶಬ್ದಕ್ಕೆ ಪ್ರಕೃಷ್ಟವಾದ ಚೇಷ್ಟೆಯನ್ನ ಚಟುವಟಿಕೆಯನ್ನ ಕೊಡುವವನು ಅಂತ ಅರ್ಥ. ಹಾಗಾಗಿ ಚಲಿಸುವ ವಸ್ತುವನ್ನ ಚಲಿಸುವಂತೆಯೂ ಚಲಿಸದ ವಸ್ತುವನ್ನ ಚಲಿಸದಂತೆಯೂ ಮಾಡಬಹುದಾದ ಜಗತ್ ಪ್ರಾಣನಾಗಿ ಭಗವಂತ ನಮ್ಮ ಜೊತೆಗಿದ್ದಾನೆ ಅನ್ನೋದನ್ನ ಹೇಳಿದ್ರು. ಋಷಿಕೇಶೋ ಜಗತ್ ಪ್ರಾಣ ಸರ್ವಜ್ಞ, ಇದೊಂದು ಸುಂದರವಾದ ಹೆಸರು. ಸರ್ವಂ ಜಾನಾತಿ ಇತಿ ಸರ್ವಜ್ಞ, ಎಲ್ಲವನ್ನೂ ತಿಳಿದವನು. ದ್ರವ್ಯ ಅಂದ್ರೇನು, ಕಾಲ ಅಂದ್ರೇನು, ಕರ್ಮ ಅಂದ್ರೇನು, ಸ್ವಭಾವ ಅಂದ್ರೇನು, ಜೀವ ಅಂದ್ರೇನು, ಅದು ಎಷ್ಟಿದೆ, ಎಷ್ಟು ತರ ಇದೆ, ಎಷ್ಟು ಕಾಲದವರೆಗಿದೆ, ಅನಂತ ದೇಶ, ಅನಂತ ಕಾಲ, ಅನಂತ ಗುಣಗಳಿಂದ ತುಂಬಿಕೊಂಡಿರುವಂತಹ ವ್ಯಕ್ತಿಯನ್ನೇ ಸರ್ವಜ್ಞ. ಸರ್ವಂ ಜಾನಾತಿ, ಒಂದು ವಸ್ತುವಿನ ಎಲ್ಲ ಆಗುಹೋಗುಗಳನ್ನೂ ತಿಳಿದಿದ್ದಾನೆ. ಅದು ನೀರಿನಲ್ಲಿ ತೇಲಬೇಕಾದದ್ದಾದ್ರೆ ತೇಲುವಂತೆ ಮಾಡ್ತಾನೆ, ಗಾಳಿಯಲ್ಲಿ ಹಾರುವಂತದ್ದಾದ್ರೆ ಹಾರುವಂತೆ ಮಾಡ್ತಾನೆ. ಅದರ ಕರ್ಮ, ಅದರ ಯೋಗ್ಯತೆ, ಅದರ ಕಾಲ, ಅದರ ಸ್ವಭಾವ ಇತ್ಯಾದಿಗಳನ್ನೆಲ್ಲ, ಯಾವುದನ್ನ ನಾವು ಪೂರ್ತಿಯಾಗಿ ಮಾಡ್ಲಿಕ್ ಬರಲು ಅದನ್ನ ನಾವು ಪ್ರಾಕ್ಸಿಯಲ್ಲಿ ಮಾಡಿದ್ರು ಅದು ನಮ್ದು ಅಂತ ಆಗುದಿಲ್ಲ, ಇನ್ಯಾರು ಮಾಡಿದ್ದು ಅಂತ ಆಗುತ್ತೆ. ಭಗವಂತನಿಗೆ ಪ್ರಾಕ್ಸಿ ಇಲ್ಲ, ಅವನು ಮಾಡೋ ಕೆಲಸವನ್ನು ಮಾಡ್ಲಿಕ್ಕೆ ಇನ್ನೊಬ್ಬ ಅಂತ ಇಲ್ಲ. ಅದರಿಂದಾಗಿ ಇಡೀ ಜಗತ್ತಿಗೆ ನಿಜವಾದ ಪ್ರಕೃಷ್ಟವಾದ ತ್ರಾಣ ನೀಡುವ ಶಕ್ತಿ ಯಾವುದು ಅಂದ್ರೆ ಅದು ಪರಮಾತ್ಮ. ಅದನ್ನಾಗಿ ಋಷಿಕೇಶೋ ಜಗತ್ ಪ್ರಾಣ, ಯಾಕೆ ಅಂದ್ರೆ ಅವನು ಜಗತ್ತಿಗೆ ಅಷ್ಟಕ್ಕೂ ಪ್ರಾಣ ಕೊಡ್ತಾನೆ ಅಂದ್ರೆ ಅವನು ಸರ್ವಜ್ಞನಾದ್ರಿಂದ. ಎಲ್ಲ ವಸ್ತುಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಇದ್ರೆ ಮಾತ್ರ, ಎಲ್ಲ ವಸ್ತುಗಳ ಸರಿಯಾದ ತಿಳುವಳಿಕೆ ಇದ್ರೆ ಮಾತ್ರ ಒಬ್ಬ ವ್ಯಕ್ತಿ ಅದರ ಆಗುಹೋಗುಗಳನ್ನು ನೋಡ್ಲಿಕ್ಕೆ ಆಗುತ್ತೆ. ಎಲ್ಲವನ್ನು ತಿಳಿದವನಿಗೆ ಮಾತ್ರ ಬೇಕಾದಂತೆ ಆ ವಸ್ತುವಿನ ಸ್ವರೂಪವನ್ನ ತಿಳಿಸಿಕೊಡುವ ಸಾಧ್ಯ ಆಗುತ್ತೆ. ಹಾಗಾಗಿ ಸರ್ವಜ್ಞ ಸರ್ವಜ್ಞ ಸರ್ವ ವಿಷಯಕವಾದ ಜ್ಞಾನವುಳ್ಳವನು. ಇದು ತುಂಬಾ ಮುಖ್ಯ. ಭಗವಂತನ ಈ ಗುಣಾನುಸಂಧಾನ ಇದ್ರೆ ಮಾತ್ರ ನಮ್ಗೆ ಯಾವ ಕಾಲಕ್ಕೆ ಏನಾಗ್ಬೇಕು ಅನ್ನೋದನ್ನ ಅವನು ನಿಶ್ಚಯ ಮಾಡಿನೇ ಕೊಟ್ಟಿರ್ತಾನೆ ಅನ್ನೋ ನಂಬಿಕೆ ನಮಗೆ ಬಂದಾಗ್ಲೇ ನಾವು ಅಭಯದಿಂದ ಇರಬಹುದು. ನಿರ್ಭಯರಾಗಿರುವುದು ಯಾವಾಗ ಸಾಧ್ಯ ಅಂದ್ರೆ ಭಗವಂತನೇ ಎಲ್ಲ ಕಾರ್ಯವನ್ನು ಎಲ್ಲ ಕಾಲದಲ್ಲೂ ಎಲ್ಲರಿಂದಲೂ ಎಲ್ಲ ಸ್ಥಿತಿಗತಿಗಳನ್ನು ಕೂಡ ವ್ಯವಸ್ಥಿತವಾಗಿ ನಡೆಸ್ತಾನೆ. ಅವನಿಗೆ ತಿಳಿಯದ ಸಂಗತಿ ಇಲ್ಲ. ಅವನ ಸೃಷ್ಟಿಯಾಗಿರ್ಬಹುದು, ಅವನು ಮಾಡುವ ಸ್ಥಿತಿ ಆಗಿರ್ಬಹುದು, ಅವನು ಈ ಜಗತ್ತಿನ ನಾಶಕ್ಕಾಗಿ ಕೈಗೊಂಡ ಬೇರೆ ಬೇರೆ ಕ್ರಮಗಳಿರ್ಬಹುದು, ಇಡೀ ಜಗತ್ತನ್ನು ನಡೆಸ್ಲಿಕ್ಕೋಸ್ಕರ ಕೊಟ್ಟ ನೀತಿಯ ಸಂಹಿತೆಗಳಿರ್ಬಹುದು, ತಿಳಿಯದೇ ಇರುವುದು, ತಿಳಿಯುವುದು, ತಿಳಿದು ದಾಟುವುದು, ತಿಳಿಯದೆ ಮುಳುಗಿ ಹೋಗುವುದು ಅನ್ನೋದು, ಈ ಎಲ್ಲ ಗುಣಗಳನ್ನು ಕೂಡ ಜೀವನಿಗೆ ಯಾವ ಕಾಲಕ್ಕೆ ಬೇಕೋ ಆ ಕಾಲಕ್ಕೆ ಕರ್ಮಕ್ಕನುಗುಣವಾಗಿ ಕೊಡ್ತಾ ಹೋಗ್ತಾರೆ. ಅದರಿಂದಾಗಿ ಎಲ್ಲರ ಕರ್ಮದ ಬಗ್ಗೆಯೂ ಗೊತ್ತಿದೆ, ಎಲ್ಲರ ಜೀವ ಸ್ವಭಾವದ ಬಗ್ಗೆಯೂ ಗೊತ್ತಿದೆ. ಅದರಲ್ಲೂ ಸ್ವಾಭಾವಿಕ ಮತ್ತು ಪ್ರಭಾವ ಅನ್ನುವ ಎರಡು ಪರದೆಗಳು ಆತನನ್ನ ಹಿಡಿದಿಟ್ಟಿದೆ ಅನ್ನೋದು ಗೊತ್ತಿದೆ. ಅವ್ರ ಹತ್ರ ಯಾವುದನ್ನು ಮಾಡಿಸ್ಬೇಕು, ಯಾವುದನ್ನು ಮಾಡಿಸ್ಬಾರದು ಅಂತ ಗೊತ್ತಿದೆ. ಹೀಗೆ ಎಲ್ಲವೂ ಕೂಡ ತಿಳಿದು ಮಾಡುವ ಜಾಣತನ ಇರುವುದರಿಂದ ಭಗವಂತನ ಸರ್ವಜ್ಞ. ನಮ್ಗೆ ಗೊತ್ತಿರುವ ಸರ್ವಜ್ಞ ಅಂದ್ರೆ ಒಂದು ವಸ್ತುವಿನ ಬಗ್ಗೆ
ಮೇಲ್ನೋಟ ಚೂರ್ಚೂರು ತಿಳಿದಿದ್ರು ಅದು ಸರ್ವವನ್ನು ತಿಳಿದ ಹಾಗೆ ಅಂತ. ಆದ್ರೆ ಅರ್ಥೇಶು ಅಭಿಜ್ಞ, ಪ್ರತಿಯೊಂದು ವಸ್ತುವಿನ ಬಗ್ಗೆಯೂ ಅದರ ಒಳ ಹೊರ ಅದರ ಹಿಂದೆ ಮುಂದೆ ಏನೇನಾಗತ್ತೆ ಏನೇನಾಗಿತ್ತು ಅಷ್ಟನ್ನು ಕೂಡ ತಿಳಿಯುವ ಶಕ್ತಿ ಸರ್ವಜ್ಞ ಶಬ್ದದಿಂದ ಭಗವಂತನಲ್ಲಿ ಅನುಸಂಧಾನ ಮಾಡಿದರೆ ನಮಗೂ ತಿಳಿಯಬೇಕಾದ ಮುಖ್ಯ ಪ್ರಮಾಣದಲ್ಲಿ ಮುಖ್ಯ ಸಂಗತಿಗಳಲ್ಲಿ ಎಲ್ಲೂ ಕೂಡ ಲೋಪ ಉಂಟಾಗುವುದಿಲ್ಲ. ಅದರಿಂದಾಗಿ ಅವನನ್ನ ಸರ್ವಜ್ಞ ಸರ್ವಜ್ಞ ಸರ್ವಕಾಮದ ಎಲ್ಲ ತಿಳಿದಿದೆ, ಎಲ್ಲರಿಗೂ ಆನಂದ ನೀಡುವ ಮನಸ್ಸಿದೆ, ಎಲ್ಲರನ್ನ ಕಾಪಾಡುವ ಶಕ್ತಿಯೂ ಇದೆ. ಜಗತ್ ಪ್ರಾಣ ಅಂದ್ರೆ ಇಡೀ ಜಗತ್ತನ್ನ ನಶಿಸದಂತೆ ಮೊದಲಿನಂತಾಗಿಸುವುದಕ್ಕೆ ಬೇಕಾದ ಶಕ್ತಿಯನ್ನು ಹೊಂದಿದವ ಅಂತ. ಹಾಗಾಗಿ ಸರ್ವಜ್ಞನಾದ್ರಿಂದಾಗಿ ಅವನು ಸರ್ವಕಾಮದ, ಯಾರಿಗೆ ಯಾವಾಗ ಏನ್ ಸಿಗಬೇಕು ಅನ್ನೋದು ಅವನಿಗೆ ಗೊತ್ತಿದೆ. ನಾವು ಬೇಗ ಕೇಳಿ ಸಿಗ್ಲಿಲ್ಲ ಅಂತ ದೇವ್ರ ಮೇಲೆ ಕೋಪ ಮಾಡ್ಕೊಂಡ್ರೆ ದೇವ್ರು ಸುಮ್ಮನಿರ್ತಾನೆ. ಸರಿ, ಬೈದದು ಒಂದು ಕಾಮವಾಗಿ ಉಳಿಯುತ್ತೆ, ನೆಕ್ಸ್ಟ್ ಲೆಕ್ಕಾಚಾರ. ಯಾಕಂದ್ರೆ ಹಿಂದೆ ಬೈದಿದ್ದನ್ನೇ ನಾನು ಚುಕ್ತ ಮಾಡ್ಲಿಕ್ಕಾಗಿಲ್ಲ ನಿಮ್ಗೆ. ಬೇಡವಾದ ಈ ವರ್ತನೆಗಳನ್ನೆಲ್ಲ ನಾವು ಲೋಕದಲ್ಲಿ ಏನ್ ನೋಡ್ತೇವೆ ಅದು ಕೂಡ ಆ ಲೋಕದ ಸಾಮಾನ್ಯ ಜನರ ಕಷ್ಟ ಸುಖಗಳಿಗೆ ಕರಗುವವನಾದ್ರಿಂದಾಗಿ ಸರ್ವಕಾಮದ. ದುಷ್ಟನಿಗೆ ಸರ್ವಕಾಮ ಅಂದ್ರೆ ದುಷ್ಟನಿಗೆ ಆರಂಭದಲ್ಲಿ ಪರಿಣಾಮ ಆರಂಭದಲ್ಲಿ ಅಮೃತ ತರ ಇರುತ್ತೆ, ಪರಿಣಾಮದಲ್ಲಿ ವಿಷದ ಹಾಗೆ ಆಗುತ್ತೆ. ಹಾಗೆ ವಿಷದಂತೆ ದುಷ್ಟರನ್ನ ಅವರ ದುಷ್ಟ ಕಾಮನೆಗಳ ಮೂಲಕ ಈಡೇರಿಸಿ ಕೆಡಿಸ್ತಾನೆ. ಸಜ್ಜನರಿಗೆ ಸತ್ಕಾಮನೆಗಳನ್ನು ನೀಡಿ ಅವರ ಬಯಕೆಗಳನ್ನು ಈಡೇರಿಸಿ ಭಗವಂತನಲ್ಲಿ ನಂಬಿಕೆ ಹೆಚ್ಚುವಂತೆ ಮಾಡ್ತಾರೆ. ಹೀಗೆ ಸರ್ವಕಾಮದ ಸರ್ವಂ ಕಾಮಯತಿ, ಎಲ್ಲವನ್ನೂ ತನ್ನಲ್ಲಿ ಇರಿಸಿಕೊಳ್ತಾನೆ. ದದಾತಿ ಚ, ಅಷ್ಟು ವೈಶಿಷ್ಟ್ಯಗಳೇನಿದೆ ಅದನ್ನು ತನ್ನ ಬಳಿ ಇದೆ ಅನ್ನುವ ಕಾರಣಕ್ಕಾಗಿ ಭಕ್ತರಿಗೆ ಕೇಳಿದ್ದನ್ನೆಲ್ಲವನ್ನು ಕೇಳಿದ ಕಾಲದಲ್ಲಿ ನಿರಂತರ ನೀಡುವ ವ್ಯಕ್ತಿತ್ವವನ್ನಾಗಿ ನಾವು ಈ ನಾಮದಿಂದ ಕಂಡ್ರೆ ನಮಗೂ ಅಂಥದ್ದೇ ಒಂದು ಧೈರ್ಯ ಸಂಪತ್ತು ಇತ್ಯಾದಿಗಳ ಹುಟ್ಟಿ ಅದರ ಸದುಪಯೋಗ ಲೋಕಕ್ಕಾಗುವಂತೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ಈ ಚಿಂತನೆ ಇಲ್ಲಿಗೆ ಮುಕ್ತಾಯ ಮಾಡೋಣ. ಶ್ರೀಕೃಷ್ಣ ಅರ್ಪಣಾ ಅಷ್ಟು.